ಯಾದಗಿರಿ ಜಿಲ್ಲೆಯ ಸುರಪುರು ತಾಲೂಕಿನ ಗ್ರಾಮದಲ್ಲಿ ಇಂದು ಬಿಜೆಪಿ ಪಕ್ಷವನ್ನು ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಹಾಗೂ ಬಿಜೆಪಿ ಅಲ್ಪಸಂಖ್ಯಾತ ಶಾಪುರ ತಾಲೂಕು ಉಪಾಧ್ಯಕ್ಷ ಸೈಯದ್ ಪಟೇಲ್ ಹಾಗೂ ಎಸ್ಟಿ ಮೋರ್ಚಾ ತಾಲೂಕು ಕಾರ್ಯಾಧ್ಯಕ್ಷ ಮೂದೆಪ್ಪ ದೊರೆ ಸಾಮೂಹಿಕ ರಾಜೀನಾಮೆ ನೀಡಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು। ಈ ಸಂದರ್ಭದಲ್ಲಿ ಹಲವಾರು ಯೋಜನೆಗಳು ರೈತರಿಗೆ ಮನೆಬಾಗಿಲಿಗೆ ಮುಟ್ಟಿಸುತ್ತವೆ ಎಂದು ಸೈಯದ್ ಪಟೇಲ್ ಅವರು ಮಾತನಾಡಿದರು। ಗುರು ಪಾಟೀಲ್ ಶಿರವಾಳ ಅಭಿವೃದ್ಧಿ ಕಾರ್ಯಗಳು ಮೆಚ್ಚಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇವೆ ಎಂದು ಹೇಳಿದರು। ಈ ಸಂದರ್ಭದಲ್ಲಿ ಬಾಲಯ್ಯ ದೊರೆ ದೇವೇಂದ್ರಪ್ಪ ದೊರೆ ಭೀಮಣ್ಣ ಬಡಿಗೇರ್ ಶರಣಪ್ಪ ಪೂಜಾರಿ ಹಾಗೂ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು। ನಬಿ ರಸೂಲನ್ ನದಾಫ್ ಜೆಕೆ ನ್ಯೂಸ್ ಕನ್ನಡ ಸುರಪುರ ಹೆಣ್ಮಕ್ಳು ಮತ್ತು ರೈತರಿಗಿಂದ ಹಿಡಿದು ಎಲ್ಲರಿಗೂ ಮನೆಗೆ ಹೋಗಿ ಹೇಳ್ತೀವಿ ನಾವು ಏನೇನು ಕಾರ್ಡ್ನಾಗ ಕೊಟ್ಟರೆ ಆ ಕಾರ್ಡ್ ನಮ್ಮ ಬಳಿ ಕಾರ್ಡ್ ಅದಾವೆ ನಮ್ಮ ಕೈನ ಸೇರಿಲ್ಲ ಸೇರಿದ ಮೇಲೆ ನಾವು ಹೋಗಿ ಅವ್ರಿಗೆ ಕಾರ್ಡ್ ಕೊಟ್ಟು ಅದ್ರಲ್ಲಿ ಏನು ಮಾಹಿತಿ ಇದೆ ಎಕ್ಸಾಂಪಲ್ ಆಗಿ ಹೆಂಗಂದ್ರೆ ಸದ್ಯ ರೈತರ ಮಕ್ಕಳಿಗೆ ಮದುವೆ ಆದರೆ 7 ಲಕ್ಷ ಅಂತ ಹೇಳಿದ್ದಾರೆ ಮತ್ತೆ 1 ಎಕರೆ ಹೊಲದ್ರೆ 10 ಸಾವಿರ ಅಂತ ಹೇಳಿದ್ರು ಹಿಂಗೆ ಹಲವಾರು ಕಾರ್ಯಕ್ರಮ ರೈತರು ಬರೋ ಪರವಾಗಿರುವಂಥ ಕಾರ್ಯಕ್ರಮನೇ ಕುಮಾರಸ್ವಾಮಿ ತಂದಿದ್ದಾರೆ ಏನು ಹೇಳೋ ಮಾತಿಲ್ಲ ರೈತ ಅಂದ್ರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ರೈತರಂತ ಪರಿಸ್ಥಿತಿ ಈಗ ಸೃಷ್ಟಿ ನಾನು ಶಾಪುರ ತಾಲೂಕು ಅಲ್ಪಸಂಖ್ಯಾತ ಉಪಾಧ್ಯಕ್ಷ ಬಿ ಜೆ ಪಿ ಆಗಿದ್ದು ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಬಿ ಜೆ ಪಿಯು ಮೈನಾರಿಟಿಯವರಿಗೆ ಇದ್ದಂಥ ಒಂದು ರೂಪಿ ನಮಗೇನು ಮೀಸಲಾಗಿತ್ತು ತೆಗೆದುಹಾಕಿದ್ದಾರೆ ಅದರಿಂದಾಗಿ ನಾವು 10 ವರ್ಷಗಳ ಕಾಲ ಬಿ ಜೆ ಪಿಯಲ್ಲಿ ಬಿ ಜೆ ಪಿಗೋಸ್ಕರ ನಾವು ವೋಟ್ ಹಾಕ್ಸಿದ್ದೀವಿ ವೋಟ್ ಹಾಕಿದ್ದೀವಿ ಹಾಗೆ ಅವ್ರ ಜೊತೆ ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸಿದ್ದೀವಿ ಹಾಗೆ ಭೂ ಧೈರ್ಯದಿಂದ ಕೂಡ ಕೆಲಸ ಮಾಡಿದ್ದೀವಿ 10 ವರ್ಷಗಳ ಕಾಲ ಹಾಗಾಗಿ ಈಗ ನಮಗೆ ಅಂತ ಅದರಿಂದ ಬೇಸರಾಗಿ ನಾವು ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟು ನಮ್ಮ ಅಲ್ಪಸಂಖ್ಯಾತರ ಪ್ರತಿಷ್ಠಾನ ರಾಜೀನಾಮೆ ಕೊಟ್ಟು ನಾವು ಇವತ್ತಿಂದ ಜೆ ಡಿ ಎಸ್ ಸೇರ್ತಾ ಇದ್ದೀವಿ ಗುರು ಪಾಟೀಲ್ ಅವರ ಒಂದು ಅವರ ಮಾತಂತ ಕೆಲಸಗಳು ಮತ್ತು ಅವರು ಅದ ಪಕ್ಷೇತರ ಅಭ್ಯರ್ಥಿ ಗೆದ್ದುಕೊಂಡಾಗ ಅವ್ರು 1.5 ಕೋಟಿ ಏನು ನಮ್ಗೆ ತಂದು ಎಲ್ಲ ಕ್ಷೇತ್ರಗಳಿಗೆ ಸುವರ್ಣ ಕ್ರಮಗಳು ಮಾಡಿದರು ಅದನ್ನೆಲ್ಲ ನೋಡಿ ಅವರಿರುವಂಥ ಒಂದು ಕೆಲಸಗಳಿಗೆ ಪ್ರತಿಯಲ್ಲಿ ಭಾಗಿಯಾಗ್ತಾರೆ ಹಾಗಾಗಿ ನಾವು ಅವ್ರ ಪಕ್ಷ ಸೇರ್ಪಡೆ ಆಗಬೇಕಂತ ನಾನು ಇಬ್ಬರು ಮಾತಾಡಿದ್ವಿ ಅವರು ಕೂಡ ಎಸ್ ಟಿ ಮೋರ್ಚಾದ ತಾಲೂಕು ಕಾರ್ಯದರ್ಶಿ ಆಗಿದ್ದಾರೆ ಅವರು ಕೂಡ ನಮ್ಮ ಜೊತೆಗೆ ಜೆ ಡಿ ಎಸ್ ಅವರು ಬರ್ತಿದ್ದಾರೆ ಅವರು ಕೂಡ ನಿಮ್ಮ ಮಾತನ್ನು ಕೇಳ್ಬೋದು। ಶರಣಪ್ಪ ನನ್ನ ಶರಣಪ್ಪ ಟಿಕ್ಕೇರಿ ಅಂತ ನಾವು ಬಿ ಜೆ ಪಿಯನ್ನು ಬಿಟ್ಟು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆ ಇದ್ದರಿಂದ ಹಲವಾರು ಕೆಲಸಗಳು ಮಾಡಿದ್ದಾರೆ ಇಲ್ಲಿ ಅವರಿಗೆ ನಾವು ಶಿರವಾಳ ಮನೆತನದ ಅಭಿಮಾನಿಗಳು ನಾವು ಏನಿದ್ರು ಅವರು ಎಕ್ಕಡೆ ಇರ್ತಾರೋ ಆ ಕಡೆ ಹೋಗೋದಕ್ಕೆ ರೆಡಿ ಇದ್ದೀವಿ ಅವರು ಹಲವಾರು ಕೆಲಸಗಳು ಮಾಡ್ಯಾರ ಇಲ್ಲಿ ಇವರದಲ್ಲಿ ದುನಿಯದ ಕೆಲಸ ಸಿ ಸಿ ರೋಡಲ್ಲಿ ಬೋರ್ಡಲ್ಲಿ ದುನಿಯದ ಕೆಲಸಗಳನ್ನು ಅಭಿವೃದ್ಧಿಗಳು ಮಾಡ್ಯಾರ ಇಲ್ಲಿ ಇವರಾಯಿತು ತಾಂಡಗಳಾಯಿತು ದುನಿಯದ ಕೆಲಸಗಳು ಒಂದು ಕೆಲಸ ಇಲ್ಲ ಹಲವಾರು ಕೆಲಸಗಳು ಮಾಡಿದ್ರಿಂದ ಅವರು ಯಾವ ಪಕ್ಷಕ್ಕೆ ಹೋಗ್ತಾರೆ ಆ ಪಕ್ಷಕ್ಕೆ ನಾವು ಜೆ ಡಿ ಎಸ್ ಪಕ್ಷಕ್ಕೆ ಹೋಗಿದ್ದಾರೆ ಅವರು ಜೆ ಡಿ ಎಸ್ ಪಕ್ಷಕ್ಕೆ ನಾವು ಹೊಂಟಿದ್ದೀವಿ।